ನಮಸ್ಕಾರ. ಸಿರಿಗಂಧ ಪರಿವಾರದ ಪರವಾಗಿ ನಿಮ್ಮೆಲ್ಲರಿಗೂ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ನಮ್ಮ ನಾಡಿನಲ್ಲಿ ವಿವಿಧ ಮತಧರ್ಮಗಳ, ವಿಭಿನ್ನ ಸಂಸ್ಕೃತಿಯ, ವಿಭಿನ್ನ ಭಾಷೆಗಳನ್ನು ಮಾತನಾಡುವ ಜನರಿದ್ದಾರೆ. ವಿವಿಧ ಜನಾಂಗಗಳ ಜೀವನ ವಿಧಾನಗಳು ವೈವಿಧ್ಯಪೂರ್ಣವಾಗಿದೆ. ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸುವುದೇ ನಮ್ಮ ನಾಡಿನ ಹಿರಿಮೆಯಲ್ಲವೇ? ಇಂತಹ ಹಲವು ಜನಾಂಗಗಳಲ್ಲಿ ಕೊಂಕಣಿ ಕ್ಯಾಥೋಲಿಕ್ ಜನಾಂಗ ಕೂಡ ಒಂದು. ಕರ್ನಾಟಕದ ಕರಾವಳಿಯಲ್ಲಿ ವಾಸಿಸುವ ಕ್ಯಾಥೋಲಿಕ್ ಕ್ರೈಸ್ತರಲ್ಲಿ ಕೊಂಕಣಿ ಭಾಷೆ ಮಾತನಾಡುವವರೇ ಹೆಚ್ಚು. ಮೂಲತಃ ಇವರು ಗೋವಾದ ಕಡೆಯಿಂದ ವಲಸೆ ಬಂದು ಇಲ್ಲಿ ನೆಲೆನಿಂತರೆಂದು ಹೇಳಲಾಗಿದೆ. ಇದಕ್ಕೆ ಇವರ ಸಂಸ್ಕೃತಿ, ಆಚಾರ ವಿಚಾರಗಳು ಪುಷ್ಟಿ ಕೊಡುತ್ತದೆ. ಆದರೆ ಅವರು ಈ ಪ್ರದೇಶದಲ್ಲಿ ವಾಸಿಸತೊಡಗಿದ ಮೇಲೆ ಇಲ್ಲಿನ ಸಂಸ್ಕೃತಿಯನ್ನು ತಮ್ಮದನ್ನಾಗಿಸಿಕೊಂಡು ಇಲ್ಲಿನ ಮಣ್ಣಿನ ಮಕ್ಕಳಾಗಿ ಬೆರೆತಿದ್ದಾರೆ, ಬಾಳಿದ್ದಾರೆ. ಆದರೂ ಅವರು ತಮ್ಮ ಮೂಲ ಸಂಸ್ಕೃತಿಯ ಬೇರನ್ನು ಕಡಿದುಕೊಂಡಿಲ್ಲ ಎನ್ನುವುದಕ್ಕೆ ಇವರ ಹಾಡು ಕುಣಿತಗಳು, ಮದುವೆ ಸಂಪ್ರದಾಯಗಳು ಅಲ್ಲದೆ ಹಬ್ಬ ಹರಿದಿನಗಳು ಸಾಕ್ಷಿಯಾಗಿವೆ. ಸಿರಿಗಂಧದ ಈ ಸಂಚಿಕೆಯಲ್ಲಿ ಇವರ ಜಾನಪದ ಬದುಕಿನ ಕಿರು ಪರಿಚಯವನ್ನು ಮಾಡಿಕೊಡುವ ಪ್ರಯತ್ನವನ್ನು ನಾವಿಂದು ಮಾಡಿದ್ದೇವೆ. ಇದಕ್ಕಾಗಿ ಕರ್ನಾಟಕದ ಕರಾವಳಿ ತೀರದಲ್ಲಿ ತಿರುಗಾಡಿ ಚಿತ್ರೀಕರಿಸಿಕೊಂಡಿರುವ ವಿವರಗಳನ್ನು ನಿಮ್ಮ ಮುಂದಿಡುತ್ತಿದ್ದೇವೆ. ಕೊಂಕಣಿ ಕ್ಯಾಥೋಲಿಕರು ಎಲ್ಲ ವೃತ್ತಿಗಳಲ್ಲೂ ತಮ್ಮನ್ನು ತಾವೇ ತೊಡಗಿಸಿಕೊಂಡಿದ್ದಾರೆ. ಈ ಪ್ರದೇಶದ ಮುಖ್ಯ ಕಸುಬಾದ ಬೇಸಾಯವನ್ನೇ ಅವಲಂಬಿಸಿರುವ ಇವರು ಸಹ ಇಲ್ಲಿನ ಪದ್ಧತಿಯಂತೆಯೇ ಬೇಸಾಯದ ಕೆಲಸ ಕಾರ್ಯಗಳನ್ನು ಆಚರಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಹಾಡುವ ಹಾಡುಗಳು ಮಾತ್ರ ಗೋವಾ ಮೂಲದ ಕೊಂಕಣಿ ಭಾಷೆಯವು. ಸಾಮಾನ್ಯವಾಗಿ ಬೇಸಾಯದ ಸಮಯದಲ್ಲಿ ರೈತರು ಹಾಡನ್ನು ಹಾಡಿಕೊಂಡು ದಣಿವಾರಿಸಿಕೊಳ್ಳುತ್ತಾರೆ. ಫಸಲು ಕೈಗೆ ಬರುವ ಸಮಯದಲ್ಲಿ ಬೇಸಾಯದ ಕುರಿತೇ ಇರುವ ಹಾಡುಗಳ ಸಂಖ್ಯೆ ಇವರಲ್ಲಿಯೂ ಸಹ ಹೇರಳವಾಗಿದೆ. ಈಗ ಇವರು ಹಾಡುವ ಹಾಡಿನಲ್ಲಿ ಬೇಸಾಯದ ಬಗ್ಗೆ ಗೌರವ, ದುಡಿಮೆಯ ಬಗ್ಗೆ ಹೆಮ್ಮೆ ಎದ್ದು ಕಾಣುತ್ತದೆ. आमच्या गद्यांत आमच्या शेतांत आमीच वावराडी, आमचो सो तांदूळ आमी लोकांक वाडी. सूर्य उदेलो दीस उदेलो, कोंब्यान सात वडलो घालो, पांत्यार उठून पाड्यांक घेवन रैत तो गद्याक पावलो. लियाय लियायलो लियाय लियायलो, लियाय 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 सांबली आयलो. लियाय लियायलो लियाय लियायलो, लियाय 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 सांबली आयलो. वावराक वेचे रैत आमी वावरांत हुशारी, हातांत बाटिलेस पाटीर कोरें कांद्यारी. आमच्या गाद्यांत आमच्या शेतांत आमीच वावराडी, आमचो सो तांदूळ आमी लोकांक वाडी. सूर्य उदेलो दीस उदेलो, कोंब्यान सात वडलो घालो, फांत्यार उठून पाड्यांक घेवन रैत तो गद्याक घेवन पावलो. येणेलाचे बेळे आवराक वेता, सुग्गेचे बेळे आमकां बोरेंच पिकता, कोळक्याचे बेळे आमकां सडीत उरता. दीस सगळो गळून रैत सुखान जियेता. सूर्य उदेलो दीस उदेलो, कोंब्यान सात वडलो घालो, पांत्यार उठून पाड्यांक घेवन रैत तो गद्याक घेवन पावलो. लियाय लियायलो लियाय लियायलो, लियाय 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 सांबली आयलो. ಹಗಲೆಲ್ಲ ಹೊಲದಲ್ಲಿ ದುಡಿದು ಬಂದ ರೈತರು ಸಂಜೆಯ ಹೊತ್ತಿಗೆ ದಣಿವಾರಿಸಿಕೊಳ್ಳಲು ಹಾಡುವುದು, ಕುಣಿಯುವುದು ಇವೆಲ್ಲ ಸಾಮಾನ್ಯ. ಇಲ್ಲಿನ ಕೊಂಕಣಿ ಕ್ಯಾಥೋಲಿಕ್ ರೈತರು ಸಹ ಸಂಜೆಯ ಹೊತ್ತಿಗೆ ದುಡಿಮೆಯ ದಣಿವಾರಿಸಿಕೊಳ್ಳಲು ಹಾಡು ಕುಣಿತಗಳಲ್ಲಿ ಮಗ್ನರಾಗುತ್ತಾರೆ. ಇಂಥ ಹಾಡುಗಳಲ್ಲಿ ಗುಮ್ಟೆ ಪದ ವಿಶಿಷ್ಟವಾದದ್ದು. ಮನೆ ಮಂದಿಯೆಲ್ಲ ಒಟ್ಟಾಗಿ ಕುಳಿತು ಗುಮ್ಟೆ ವಾದ್ಯವನ್ನು ಬಾರಿಸುತ್ತಾ ಹಾಡುತ್ತಾ ಆನಂದಿಸುವುದು ಇವರ ಬದುಕಿನ ಅವಿಭಾಜ್ಯ ಅಂಗ. Going sando naile maye, rosare saibine, oh
तारोतीचो केला डॉलरच्या वाड्यान तिने तारोतीचो केला डॉलरच्या वाड्यान तिने तारोतीचो केला यांनी बोळारच्या पोबेन तिका असरो दिला बोळारच्या पोबेन तिका असरो दिला डॉलरच्या बोबेन तिका आश्रम दिला डॉलरच्या बोबेन तिका आश्रम दिला यांनी असरो दिला गताणी बुन्याद घाल्या असरो दिला गताणी बुन्याद घाल्या आश्रो दिला गदाणी बुन्याद घाल्या आश्रो दिला गदाणी बुन्याद घाल्या यांनी बुन्याद घालून ताणी टेम्पल बांधिला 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 वो टेम्पल बांधिला तांतून चेरेल गडीला टेम्पल बांधिला तांतून चेरेल गडीला टेम्पल बांधिला गदांतू चेरेल गडीला टेम्पल बांधिला गदांतू चेरेल गडीला ನಾವೇಕೆ ಇಲ್ಲಿ ಬದುಕುತ್ತಿದ್ದೇವೆ, ಬದುಕಿನ ಅರ್ಥವೇನು ಮುಂತಾದ ಪ್ರಶ್ನೆಗಳನ್ನು ಆಳವಾಗಿ ಕೆದಕುತ್ತಾ ಹೋದರೆ ಉತ್ತರಗಳೇ ಸಿಗುವುದಿಲ್ಲ. ಉತ್ತರಗಳೇ ಸಿಗದಿರುವಂತಹ ಪ್ರಶ್ನೆಗಳು ನಮ್ಮಲ್ಲಿ ಹಲವಾರಿವೆ. ಆದರೂ ಇದಕ್ಕೆಲ್ಲ ತಲೆ ಕೆಡಿಸಿಕೊಳ್ಳದೆ ದುಡಿಮೆಯಲ್ಲೇ ಸಂತಸವನ್ನು ಕಾಣುತ್ತಾ ಬದುಕುವುದು ಜಾಣ್ಮೆಯಲ್ವೇ? ಕೊಂಕಣಿ ಕ್ಯಾಥೋಲಿಕರು ಸಹ ಹಾಡನ್ನು ಹಾಡಿಕೊಂಡು ದುಡಿಮೆಯ ದಣಿವನ್ನಾರಿಸಿಕೊಳ್ಳುತ್ತಾರೆ. ಈಗ ಇವರು ಹಾಡುವ ಹಾಡಿನಲ್ಲಿ ಬರೀ ಪ್ರಶ್ನೆಗಳೇ ತುಂಬಿವೆ. ಉದಾಹರಣೆಗೆ, ಕಪ್ಪು ಕೋಳಿಯಿಂದ ಬಿಳಿ ಮೊಟ್ಟೆ ಹೇಗೆ ಬಂತು, 12 ಮೊಟ್ಟೆಗಳಿಂದ 13 ಮರಿಗಳು ಹೇಗೆ ಬಂದವು ಎಂದು. ಪ್ರಶ್ನೆಯಿಂದಲೇ ಆರಂಭವಾಗುವ ಹಾಡು ಪ್ರಶ್ನೆಯಿಂದಲೇ ಮುಕ್ತಾಯವಾಗುತ್ತದೆ. एका कुंभीची परतांतियां तेरा कडली पिला एका कुंभीची परतांतियां तेरा कडली पिला कुंभकाळो कुंभी काळी तांती कशेंदवे कुंभकाळो कुंभी काळी तांती कशेंदवे अंगणाताईला वत म्हणून चुकात घाला बात अंगणाताईला वत म्हणून चुकात घाला बात शेजारणीचो कोंबलो येऊन काता मुजे बात शेजारणीचो कोंबलो येऊन काता मुजे बात काताय जाल्यार का कोंबिया कोंबलो जावईंजा काताय जाल्यार का कोंबिया कोंबलो जावईंजा कोंबलो जावई येता म्हणून सन्ना केल्यान सात कोंबलो जावई येता म्हणून सन्ना केल्यान सात तांतली थोडी सन्नानात आता किते वाट तांतली थोडी सन्नानात आता किते वाट पडले कडेन विसारतना देखली ना म्हणटा पडले कडेन विसारतना देखली ना म्हणटा आडिया दांडो चेप्या ताळ्यांत धाकट्याच्या आडिया दांडो चेप्या ताळ्यांत धाकट्याच्या. ಮಗುವಿನ ನಗು, ಅಳು, ಆಟಪಾಠ ಎಲ್ಲವನ್ನೂ ಸವಿದು ಸಂತೋಷಪಟ್ಟಾಗಲೇ ಆ ತಾಯಿಗೆ ಜನ್ಮ ಸಾರ್ಥಕವಾಯಿತು ಎನಿಸುತ್ತದೆ. ಆ ತಾಯಿ ತನ್ನ ತಾಯ್ತನಕ್ಕಾಗಿ ಹೆಮ್ಮೆ ಪಟ್ಟುಕೊಂಡು ಮಗುವಿನ ಲಾಲನೆ ಪಾಲನೆಯಲ್ಲೇ ಆನಂದ ಅನುಭವಿಸುತ್ತಾಳೆ. ಎಲ್ಲ ಜಾತಿ ಧರ್ಮಗಳಂತೆ ಕೊಂಕಣಿ ಕ್ಯಾಥೋಲಿಕರಲ್ಲೂ ಸಹ ಜೋಗುಳ ಪದಗಳ ಸಂಪತ್ತು ಹೇರಳವಾಗಿದೆ. ಈಗ ನಾವು ಎವ್ಲಿನ್ ಪಿಂಟೋ ಅವರಿಂದ ಜೋಗುಳ ಪದದ ಹಾಡೊಂದನ್ನು ಕೇಳೋಣ. हलो रे हलो बाळे मुजो निडलो निदलेल्या बाळा कोणी जागयलो कुरू कुरू काना
मावशी गेल्यो राना बाळाच्या नंदना आंबोनाड गा मामा गाई गोट्यांत दूध तट्यांत बाळबांबेंत रे मोजे निद्रा करी येगे निदे सर्वै सुखाचे दोळ्यांक मोगाचे बाहुलिये येगे गाये. ಕೊಂಕಣಿ ಕ್ಯಾಥೋಲಿಕರ ಜಾನಪದದಲ್ಲಿ ಮಾಂಡ್ ಎಂಬುದು ವಿಶಿಷ್ಟವಾದ ಹಾಡುಗಳ ಪ್ರಕಾರ. ಇವು ಕಥನ ಕವನಗಳೇ ಆದರೂ ಹಾಡುವ ವಿಧಾನಗಳಿಂದಾಗಿ ವಿಶಿಷ್ಟವೆನಿಸಿವೆ. ಒಮ್ಮೆ ತ್ವರಿತಗತಿಯಲ್ಲಿ ಸಾಗುವ ಹಾಡು ತಕ್ಷಣವೇ ಬದಲಾಗಿ ನಿಧಾನಗತಿಯಲ್ಲಿ ಸಾಗುತ್ತದೆ. ಕೇಳುಗರನ್ನು ಹಾಡಿನಲ್ಲಿ ಲೀನಗೊಳಿಸಿಕೊಳ್ಳುವುದೇ ಈ ಹಾಡಿನ ವಿಶೇಷ. ಇಂದು ಮಾಂಡ್ ತನ್ನ ಜಾನಪದದ ಮೂಲ ಸೊಗಡನ್ನು ಕಳೆದುಕೊಂಡು ಆಧುನಿಕ ಪೋಷಾಕಿನಲ್ಲಿ ಕಲಬೆರಕೆಯ ಕಲೆಯಾಗಿ ಜನಪ್ರಿಯವಾಗುತ್ತಿದೆ. ಆದರೆ ಶ್ರೀ ಜೋಕಿಮ್ ಪೆರೇರಾ ಮತ್ತು ಬಳಗದವರು ಇನ್ನೂ ಮಾಂಡ್ ಹಾಡಿನಲ್ಲಿ ಜಾನಪದದ ಮೂಲ ಸೊಗಡನ್ನು ಉಳಿಸಿಕೊಂಡು ಬಂದಿರುವುದು ಹೆಮ್ಮೆಯ ಸಂಗತಿ. ಈಗ ಅವರ ಸಿರಿಕಂಠದಿಂದ ಮಾಂಡ್ ಹಾಡನ್ನು ಕೇಳೋಣ. ಮಡ್ಗವನ್ ದಿವ್ಯಾಗೇರೆ ಮೆಸ್ ಮಾಡಿಲ್ಲ ರೌಂಡು ಮಡ್ಗವನ್ ದಿವ್ಯಾಗೇರೆ ಮೆಸ್ ಮಾಡಿಲ್ಲ ರೌಂಡು ताचे वयर चेडू नाचोता वांकडे करून बेंडे ताचे वयर चेडू नाचोता वांकडे करून बेंडे तिंगा एक पाकळो सोयता जोनेलान घालने सोंडू तिंगा एक पाकळो सोयता जोनेलान घालने सोंडू बायल्याने कोणो येता पोळे किणी जाता कानाकडे सगळो लोक बाईकडे सगळो लोक बाईकडे मात्या माळून मोगरेचे कळे फारारी फार जाताय रानांत फारारी फार जाताय रानांत फारारी फार जाताय रानांत फारारी फार जाताय रानांत वडे रात्रीचे पाकळे भोंवतात काडाचे मायने मोज्या पिलोस केल्याय गोडाचे वडे रात्रीचे पाकळे भोंवतात काडाचे मायने मोज्या पिलोस केल्याय गोडाचे तांडेला तावज मार दर्या ये वडे वचून सिरोड्या तांडेला तावज मार दर्या ये वडे वचून सिरोड्या आग फुलांबाई फुलां मुझे बाई आग फुलांबाई मुझे बाई मोठे फुल किस फुलांबाई तुका कित्या जाय मोठे फुल किस फुलांबाई तुका कित्या जाय रात्रीचे पाकळे भोंवतात काडाचे मायने मोज्या पिलोस केल्याय गोडाचे रात्रीचे पाकळे भोंवतात काडाचे मायने मोज्या पिलोस केल्याय गोडाचे आमिनी गोमिनी नाच बाबा वो मांडो शिवा वो मांडो शिवा रे आमिनी गोमिनी नाच बाबा
ಒಮಂಡೋ ಶಿವ ಶಿವ ಒಮಂಡೋ ಶಿವ रे काही बोरेलो कोंबलो मुझे माइन माका दिलोलो सकाळी उठून रे कोंबो सात घालितालो काही बोरेलो कोंबलो मुझे माइन माका दिलोलो कोणे रे बावड्यांत गेलो दोंपलो मोडिलो रे कोंब्या बा रे कोंब्या शो रे कोंब्या बा रे कोंब्या शो रे कोंब्या बा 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 रे कोंब्या शो रे कोंब्या बा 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 रे कोंब्या शो लो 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 रे बाबू लो रे बाबू लो रे बाबू फेलोंगेला रे बाबू फेलोंगेला रे ಬಾಯತಲೋಗರ ಎಲ್ಲರ ಜೀವನದಲ್ಲೂ ಮದುವೆ ಒಂದು ಮಹತ್ತರವಾದ ಘಟ್ಟ. ಹೀಗಾಗಿಯೇ ನಮ್ಮ ಜನಪದರು ಮದುವೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಟ್ಟು ಹಲವು ವಿಧಿನಿಯಮ ಮತ್ತು ಆಚರಣೆಗಳಿಂದ ಈ ಬಂಧನವನ್ನು ಮತ್ತಷ್ಟು ಬಿಗಿಗೊಳಿಸಿದ್ದಾರೆ. ವಿವಿಧ ಜನಾಂಗಗಳಲ್ಲಿ ವಿವಿಧ ರೀತಿಯ ಆಚರಣೆಗಳಿದ್ದಂತೆ ಕೊಂಕಣಿ ಕ್ಯಾಥೋಲಿಕರಲ್ಲೂ ಸಹ ಮದುವೆಯ ಸಂಪ್ರದಾಯ ವಿಭಿನ್ನವಾಗಿಯೇ ಇದೆ. ಪ್ರಿಯ ವೀಕ್ಷಕರೇ, ಈಗ ನಾವು ಈ ಮದುವೆಯನ್ನು ನೋಡಲು ಸುಂದರ ಪರಿಸರದ ಕರಾವಳಿ ತೀರದಲ್ಲಿದ್ದೇವೆ. ಕನ್ನಡ ನಾಡಿನ ಕಡಲ ತಡಿಯನ್ನು ಆಶ್ರಯಿಸಿರುವ ಕೊಂಕಣಿ ಕ್ಯಾಥೋಲಿಕ್ ಕ್ರೈಸ್ತರು ಆಚರಿಸುವ ಮದುವೆ ಅವರ ವಿಶಿಷ್ಟ ಪದ್ಧತಿಯ ಸೂತ್ರದಂತೆಯೇ ನಡೆಯುತ್ತದೆ. ಈ ಮದುವೆ ಭಾರತೀಯ ಸಂಸ್ಕೃತಿಯನ್ನು ಬಿಂಬಿಸಿದರೂ ಕೆಲವು ಆಚರಣೆಗಳು ಪಾಶ್ಚಾತ್ಯರ ಅನುಕರಣೆಯಂತೆ ಕಾಣುತ್ತವೆ. ಇಡೀ ಮದುವೆಯನ್ನು ನಡೆಸಿಕೊಡುವ ಕುಲದ ಮುಖ್ಯಸ್ಥನಿಗೆ ಕ್ಯಾಥೋಲಿಕ್ ಕೊಂಕಣಿಯವರು ಗುರಿಕಾರ ಎಂದು ಕರೆಯುತ್ತಾರೆ. ಭಾರತದ, ಅದರಲ್ಲೂ ಕರ್ನಾಟಕದ ಕೊಡವರಲ್ಲಿ ಮತ್ತು ಇತರ ಕೆಲವು ಬುಡಕಟ್ಟು ಜನಾಂಗಗಳಲ್ಲಿ ಗುರಿಕಾರ್ ಪದ್ಧತಿಯನ್ನು ನಾವು ಕಾಣಬಹುದು. ಗುರಿಕಾರನಿಲ್ಲದೆ ಇವರು ಮದುವೆಯನ್ನು ಮಾಡುವುದಿಲ್ಲ. ದೈವಭಕ್ತರಾದ ಕೊಂಕಣಿ ಕ್ರೈಸ್ತರು ಪ್ರಾರ್ಥನಾ ಪ್ರಿಯರು. ದೇವರ ಸ್ತುತಿಯ ನಡುವೆ ಮದುವೆ ಮುಂತಾದ ಕಾರ್ಯಗಳು ಬಂದು ಹೋಗುವ ಸುಂದರ ಪ್ರಸಂಗಗಳಂತೆ ಇಲ್ಲಿ ಕಾಣುತ್ತವೆ. ಮದುವೆಯ ಹಿಂದಿನ ದಿನ ಮದುಮಗಳ ಮನೆಯಲ್ಲಿ ನಡೆಯುವ ರೋಸ್ ಸಂಪ್ರದಾಯದಲ್ಲಿ ಬಂಧು ಬಳಗದವರೆಲ್ಲ ಬಂದು ವಿವಾಹವಾಗಲಿರುವ ಭಾವಿ ವಧುವನ್ನು ತುಂಬು ಮನಸ್ಸಿನಿಂದ ಹರಸುವ ಆಚರಣೆಯನ್ನು ನೋಡುವುದೇ ಒಂದು ಸಂತೋಷದ ಸಂಗತಿ. ರೋಸ್ ಮದುವೆಗೆ ನಾಂದಿ ಇದ್ದಂತೆ. ಈ ಸಂದರ್ಭದಲ್ಲಿ ಬಂಧು ಬಳಗದವರೆಲ್ಲ ಒಂದಲ್ಲ ಒಂದು ರೀತಿ ನೆರವು ನೀಡುವ ಸಂಪ್ರದಾಯ ಇವರಲ್ಲಿ ಇದೆ. ಈ ಸಂಪ್ರದಾಯವನ್ನು ಓಜೆ ಎನ್ನುತ್ತಾರೆ. ಇದೇ ಸಮಯದಲ್ಲಿ ವಧುವಿನ ತಾಯಿ ತೆಂಗಿನ ರಸದಿಂದ ತಯಾರಿಸಿದ ಹಾಲನ್ನು ವಧುವಿನ ಕಿವಿಗಳಿಗೆ ಬಾಯಿಗೆ ಎರೆಯುವ ಸಂಗತಿ ಅರ್ಥಪೂರ್ಣವಾಗಿದೆ. ಮಾರನೆಯ ದಿನ ಮದುಮಗಳಿಗೆ ಸೆರಗು ಹೊದಿಸುವ ಶಾಸ್ತ್ರವೇ ಮುಖ್ಯ ಘಟ್ಟ. ಮದುವೆಗೆ ಮುನ್ನ ಕನ್ಯೆಯಾಗಿದ್ದ ವಧು ಈ ಘಳಿಗೆಯಿಂದ ಪ್ರೌಢೆ ಎಂಬುದನ್ನು, ಪುರುಷನ ಪತ್ನಿ ಎಂಬುದನ್ನು ಸಂಕೇತ ಮಾಡಿ ಸೂಚಿಸಲು ನಿರಿಗೆಯ ರೂಪದಲ್ಲಿ ಸಿಕ್ಕಿಸಿದ ಸೀರೆಯನ್ನು ಬಿಚ್ಚಿ ಸೆರಗಾಗಿ ಹೊದಿಸಲಾಗುತ್ತದೆ. ಅತ್ತೆ ವಧುವಿನ ಕೊರಳಿಗೆ ಕಂಠೀಹಾರವನ್ನು ತೊಡಿಸಿದರೆ ಹೆಣ್ಣು ಸೊಸೆಯಾಗಿ ಮಾರ್ಪಡುತ್ತಾಳೆ. ಇತರ ಮದುವೆಗಳಂತೆ ವರ ವಧುವಿನ ಕೊರಳಿಗೆ ತಾಳಿ ಕಟ್ಟುವ ಸಂಪ್ರದಾಯ ಇವರಲ್ಲಿರುವುದಿಲ್ಲ. ಮದುವೆಯ ಪ್ರತಿ ಸಂಗತಿಗಳಿಗೂ ತಕ್ಕಂತೆ ಹಾಡುಗಳಿರುತ್ತವೆ. ಹೀಗೆ ಹಾಡಿನಿಂದಲೇ ಮದುವೆಯನ್ನು ನಡೆಸುವ ಸಂಪ್ರದಾಯ ಜನಪದ ಮೂಲವೆನಿಸುತ್ತದೆ. ಹಾಡುಗಳಲ್ಲಿ ಬೀಗರನ್ನು ಜರಿಯುವ, ವಧೂವರರನ್ನು ಹರಸುವ, ನೆಂಟರನ್ನು ಹೊಗಳುವ, ಹೆಣ್ಣು ಗಂಡಿನ ಅಂದ ಚಂದವನ್ನು ಪ್ರಶಂಸಿಸುವ ಭಾವಗಳು ಕೇಳುಗರಿಗೆ ಮುದ ನೀಡುತ್ತವೆ. ಸರಳವಾಗಿ ನಡೆಯುವ ಇವರ ಮದುವೆಗಳು ಹಿಂದೆ ಮನೆಗಳಲ್ಲೇ ಜರುಗುತ್ತಿದ್ದು ಇತ್ತೀಚಿನ ದಿನಗಳಲ್ಲಿ ಮದುವೆ ಮಂಟಪಗಳಿಗೆ ಮೊರೆ ಹೋಗುತ್ತಿವೆ ಹಾಗೂ ತನ್ನ ಮೂಲ ಸೊಗಡನ್ನು ಕಳೆದುಕೊಂಡು ಪಾಶ್ಚಾತ್ಯೀಕರಣವಾಗುತ್ತಿವೆ. ಗುರಿಕಾರನ ಮಾರ್ಗದರ್ಶನದಂತೆ ಮದುವೆಗೆ ಬಂದ ಬಂಧುಗಳು ವಧೂವರರ ಬದುಕಿಗೆ ನೆರವಾಗಬಹುದಾದ ಕೊಡುಗೆಗಳನ್ನು ನೀಡುವ ಸಂಪ್ರದಾಯವಿಲ್ಲಿ ಕಡ್ಡಾಯ.
Patris et Filio et Spiritui Sancto. ಹೆಣ್ಣು ಹಡೆಯಲಿ ಬ್ಯಾಡ, ಹೆರವರಿಗೆ ಕೊಡಬ್ಯಾಡ, ಹೆಣ್ಣು ಹೋಗಾಗ ಅಳಬ್ಯಾಡ. ಹೆಣ್ಣು ಹೋಗಾಗ ಅಳಬ್ಯಾಡ ಹಡೆದವ್ವ, ಸಿಟ್ಟಾಗಿ ಶಿವಗ ಬೈಬ್ಯಾಡ. ಹೆಣ್ಣು ಎಷ್ಟೇ ಸಿರಿವಂತಿಕೆಯ ಸಾಗರದಲ್ಲಿ ತೇಲಿ ಬಂದರೂ, ಮನಮೆಚ್ಚಿದ ಸಂಗಾತಿಯನ್ನು ಮದುವೆಯಾದರೂ, ಮದುವೆಯಾಗಿ ತಂದೆ ತಾಯಂದಿರಿಂದ ಬೀಳ್ಕೊಟ್ಟು ಗಂಡನ ಮನೆಗೆ ಹೋಗುವಾಗ ಅವಳ ಕಣ್ಣೀರು ಕೋಡಿಯಾಗಿ ಹರಿಯುತ್ತದೆ. ಈ ಅಳುವಿಗೆ ವಾತ್ಸಲ್ಯವಲ್ಲದೆ ಬೇರೇನೂ ಕಾರಣವಿರುವುದಿಲ್ಲ. ತಾಯಿ ಮಗಳ ಮಧುರ ಬಾಂಧವ್ಯಕ್ಕೆ ಬೆಲೆ ಕಟ್ಟಲಾಗದ ನಾವು ನೀವು ಮೂಕರಾಗುತ್ತೇವೆ. ಕೊಂಕಣಿ ಕ್ಯಾಥಲಿಕರಲ್ಲಿ ಹಬ್ಬ ಹರಿದಿನ, ಮದುವೆ, ಸಂತೋಷ ಕೂಟಗಳಲ್ಲಿ ಹಾಡು ಕುಣಿತಗಳು ಸರ್ವೇ ಸಾಮಾನ್ಯ. ಇವು ಗೋವಾ ಮೂಲದವಾದ್ದರಿಂದ ಪೋರ್ಚುಗೀಸ್ ಸಂಸ್ಕೃತಿಯ ಪ್ರಭಾವ ಇಲ್ಲಿ ಎದ್ದು ಕಾಣುತ್ತದೆ. ಆದ್ದರಿಂದಲೇ ಇಲ್ಲಿ ಪಾಶ್ಚಾತ್ಯ ವಾದನಗಳ ಬಳಕೆ ಹೆಚ್ಚಾಗುತ್ತಿದೆ. ಈ ಹಾಡು ಕುಣಿತಕ್ಕೆ ಬೈಲಾ ಎಂದು ಕರೆಯುತ್ತಾರೆ. ಈ ಹಾಡು ಕುಣಿತದಲ್ಲಿ ಪ್ರತಿ 3 ಸಾಲಿಗೊಮ್ಮೆ ಹಾಡು ಬದಲಾಗುತ್ತಾ ಪದ ಬಂಡಿಯಂತಾಗುತ್ತದೆ. ಪ್ರಿಯ ವೀಕ್ಷಕರೇ, ಈಗ ನಾವು ನೀವು ಈ ಬೈಲಾದಲ್ಲಿ ಪಾಲ್ಗೊಳ್ಳೋಣ. मोडला बांधून माटो घाला, रान्नी घालून रोसो केला, तुकोर मारून उदा टापयला. कुवाळे तेंडली शिजोंक वाड्या गाराक जमयला, नाच नाचोंक आमकां आपयला. मोडला बांधून माटो घाला, रान्नी घालून रोसो केला, तुकोर मारून उदा टापयला. कुवाळे तेंडली शिजोंक वाड्या गाराक जमयला, नाच नाचोंक आमकां आपयला. असा नवऱ्या बाबाक रोस वास, मागीर रोस जातच आमचे रास. लकई लकई बाटली लकई तुरबुंगेरो नाच दाखय, नाच नाच त्या पोरका नाच. असा नवऱ्या बाबाक रोस वास, मागीर रोस जातच आमचे रास. लकई लकई बाटली लकई तुरबुंगेरो नाच दाखय, नाच नाच त्या पोरका नाच. ನಮ್ಮ ಹಿಂದಿನ ತಲೆಮಾರಿನವರು ಗೋವಾದಿಂದ ಪೋರ್ಚುಗೀಸ್ ಆಳ್ವಿಕೆಯ ಟೈಮ್ನಲ್ಲಿ ಅಲ್ಲಿಂದ ವಲಸೆ ಬರುವಾಗ ಬೇರೆಲ್ಲ ಸಂಸ್ಕೃತಿ, ಸಂಗೀತ, ಸಾಹಿತ್ಯ ಇದರೆಲ್ಲ ಒಟ್ಟಿಗೆ ಈ ನೃತ್ಯ ಕೂಡ ಅವರ ಒಟ್ಟಿಗೆ ಇಲ್ಲಿಗೆ ಬಂತಂತ ಕೆಲವರು ವಾದಿಸ್ತಾ ಇದ್ದಾರೆ. ಇದೇ ನೃತ್ಯಕ್ಕೆ ನಮ್ಮ ಹಿರಿಯರು ಪೊಲ್ಕಾ ಅಂತ ಕರೀತಿದ್ರು. ಈ ವೆಸ್ಟರ್ನ್ ಸ್ಟೈಲ್ ಮಿಕ್ಸ್ ಆಗಿ ಇದು ಬೇರೆನೇ ಥರ ಆಗಿ ಹೋಗಿದೆ. ಈಗ ಇದಕ್ಕೆ ಬೈಲಾ ಅಂತ ಕರೀತಾ ಇದ್ದಾರೆ. ಯಾವ ಸಂತೋಷದ ಕೂಟಗಳು ನಡೆಯುವಾಗ ಜಾಸ್ತಿಯಾಗಿ ಮದುವೆ ಸಮಾರಂಭಗಳಲ್ಲಿ, ಮದುವೆಯ ಮೊದಲಿನ ದಿನ ರೋಸು, ಆ ದಿನ ನಂತರ ಮದುವೆ ಹಾಲ್ನಲ್ಲಿ ಆ ಮದುವೆ ನಡೆದಾದರೆ ಊಟದ ಸಮಯದ ನಂತರ ಈ ಬೈಲಾ ನೃತ್ಯ ಸಾಧಾರಣ ಒಂದು ಅರ್ಧ ಗಂಟೆಯಿಂದ 3/4 ಗಂಟೆವರೆಗೆ ಇಂಥ ನೃತ್ಯವನ್ನು ನಮ್ಮ ಬ್ಯಾಂಡ್ ಗ್ರೂಪಿನೊಟ್ಟಿಗೆ ನಮ್ಮ ಜನರು ನಡೀತಾ ಇದ್ದಾರೆ. गाली बँड करानी सुरुवात, मागीर नाचपिकिच्या सुरुवात. ಪ್ರಿಯ ವೀಕ್ಷಕರೇ, ಕೊಂಕಣಿ ಕ್ಯಾಥೋಲಿಕರ ಇಂದಿನ ವಿಶೇಷ ಸಂಚಿಕೆ ನಿಮ್ಮೆಲ್ಲರಿಗೂ ಮೆಚ್ಚುಗೆಯಾಗಿದೆ ಎಂಬುದೇ ನಮ್ಮ ಭಾವನೆ. ಮತ್ತೆ ಮುಂದಿನ ವಾರ ಭೇಟಿಯಾಗೋಣ. ನಮಸ್ಕಾರ. ಕರುನಾಡ ಮೂಡಲಲ್ಲಿ ಬೆಳ್ಳಿರಾಯರು ಬೆಳಗಿ ಬಣ್ಣದ ನವಿಲು ಕುಣಿದಾವು. ಸ್ವಾತಿಯ ಮಳೆ ಹುಯ್ದು ಮುತ್ತುಗಳ ತೆನೆಬಾಗಿ
ರಹಸ್ಯಾಳು. ಮಾವು ಮಲ್ಲಿಗೆಯೊಳಗೆ ಸುಳಿದಾಡಿ ಎಳೆಗಾಳಿ, ಕೋಗಿಲೆ ಕುಹು ಎಂದು ಸರಬಿಕ್ಕಿತೋ. ಅರಸರ ಕಥೆಯ